ಸುಮಿ, ಲೇ ಸುಮಿ, ಎಲ್ಲೋ ಅದ್ಲ ಏನು ಕತೆಯೋ. ಇವತ್ತಂತೂ ಹೆಣ್ಣಿನ ವಿಷಯ ಹೇಳ್ಬಿಟ್ಟು ಆದಷ್ಟು ಬೇಗನೆ ನೀವು ಮದುವೆ ಮುಗಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಒಂದು ದೊಡ್ಡ ತಲೆನೋವಾಗ್ಬಿಡ್ತದೆ. ಏ ಸುಮಾ, ಬಾರ ಇಲ್ಲಿ ಸರ್ನ. ಅಯ್ಯೋ ಹೋಗತ್ತಾಗೆ, ಈ ಮನೆಗೆ ಹೆಣ್ಣು ಸಿಗೋದನ್ನೇ ಕಷ್ಟ ಅಂತದ್ರಾಗೆ ಕಿವುಡಿನೋ ಕುಂಟಿನೋ ಮಾಡಿದ್ರೆ ಮೇಲು. ಆ ಹುಡುಗಿಗೂ ಭಾಳ ಸಿಕ್ತಂಗೆ ಆಗಕ್ಕಿಲ್ವಾ? ಎಲ್ಲೋದ್ಲಪ್ಪ ಇವಳು. ಏನಮ್ಮ ನಿಂತಾಗೊಂದು ವಿಷಯ ಮಾತಾಡಬೇಕು ಕುಂತ್ಕೈಲಿ. ಏನು ಹೇಳು, ಏನು ವಿಷಯ? ನೋಡಮ್ಮಿ, ಪಕ್ಕದೂರಾಗೆ ನಿನ್ನ ಮಗಂಗೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣಕಿರೋ ಹುಡುಗಿನ ನೋಡ್ಕೊಂಬಿಟ್ಟು ಬಂದೆ ನಾನೇ ಹೋಗ್ಬಿಟ್ಟು. ಏನು, ನನ್ನ ಮಗಂಗೆ ಹುಡುಗಿ ನೋಡ್ಕೊಂಬಿಟ್ಟು ಬಂದ? ಅಪ್ಪ ಸದ್ಯ, ನಾನೆಲ್ಲ ಈ ಜನ್ಮದಾಗ ನನ್ನ ಮಗನ ಮದುವೆ ಆಯ್ತದೋ ಆಗಕ್ಕಿಲ್ವೋ ಏನೋ ಎತ್ತೋ ಅಂತ ಅನ್ಕೊಂಡಿದ್ದೆ. ಅಲ್ಲ ಕಣಮ್ಮ, ನನ್ನ ಕರ್ಕೊಂಡು ಹೋಗೋದಲ್ವೇ? ಒಂದು ಮಾತು ನನಗೂ ಹೇಳಿದ್ರೇನು ಬರೋಕ್ಕಿಲ್ಲ ಅಂತ ಹೇಳ್ತಿದ್ನ. ನಾನು ನೆಟ್ಟಿಗೆ ನೀವು ಗೊತ್ತಾ ಇದ್ದೆ. ನನ್ನ ಕರ್ಕೊಂಡು ಹೋಗ್ಬೇಕಿತ್ತು. ಹೆಂಗವಳು ಹುಡುಗಿ, ಸಂದಕವಳ? ಹುಡುಗಿ ಮಾತ್ರ ಸಂದಕವಳೆ, ನೋಡಕ್ ಮಾತ್ರ. ಅವ್ರು ಒಪ್ಕೊಂಡವಳೆ. ಅಮ್ಮ ಒಂದೇನೇ ಇರೋದು, ಅಪ್ಪಗಿಪ್ಪ ಯಾರೂ ಇಲ್ಲ, ಸತ್ತೋಗೈತಂತವ್ರಪ್ಪ. ಒಬ್ಬಳೆ ನಿನಗೆ ಮಗಳು. ಚೆನ್ನಾಗವಳೆ, ನೋಡಕ್ ಮಾತ್ರ ಬಲ್ ಸಂದಕವಳೆ. ಅಪ್ಪ ಸತ್ಯ ಕಣಮ್ಮ, ನನಗಂತೂ ಆ ನಿಧಿ ಮದುವೆ ಆದಾಗಿಂದ ಬೆಂಕಿ ಎತ್ಕೊಂಡು ಉರಿತಾ ಇತ್ತು. ನನಗಂತೂ ಹೆಂಗಪ್ಪ ಮಾಡಲಿ ನನ್ನ ಮಗನ ಹಿಂಗೆ ಬಿಟ್ಬಿಟ್ರೆ ಅಷ್ಟೇ ಕತೆ ಮುಗಿದೋಗ್ಬಿಡ್ತದೆ. ನನ್ನ ಮಗಂಗೆ ಏನಾರ ಮಾಡಬೇಕು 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 ಅಂತ ಹೇಳ್ಬಿಟ್ಟು ಏನೇನೇನೇನೋ ಯೋಚನೆ ಮಾಡ್ತಾ ಇದ್ದೆ. ಆದರೆ ಕೊನೆಗೂ ಸದ್ಯ ಕೊನೆಗೂ ಒಂದು ಹುಡುಗಿ ಸಿಕ್ಬಿಟ್ಲ. ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸಿ ಸೊಸೆನ ಮನೆ ಕರ್ಕೊಬಿಟ್ಟು ಬರಬೇಕು ಕಣಮ್ಮ. ನನ್ನ ಮಗನೇನೆ ಉಗುತ್ತು ಹೋದ್ಲಲ್ಲ, ಅವಳು ಮುಂದೆ ನನ್ನ ಮಗ ರಾಜನ್ ಥರ ಬಾಳ್ ತೋರಿಸ್ಬೇಕು. ನನ್ನ ಮಗಂಗೂ ನೆನ್ನೆಲ್ಲ ಕೂರಿಸ್ಕೊಂಡು ಹೇಳಿದ್ದೀನಿ, ಮಗನೇ ರಾಜನ್ ಥರನೇ ಇರ್ಬೇಕು ನೀನು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸರಿ ಕಣಮ್ಮ ಅಂತ ಹೇಳೋನೆ. ಅಮ್ಮ, ಹುಡುಗಿ ಚೆನ್ನಾಗವಳೆ ಅಂದಮೇಲೆ ಇನ್ನೇನಕ್ಕೆ ಹೋಗ್ಬಿಟ್ಟು ನೋಡ್ಕೊಂಬಿಟ್ಟು ನಾವು ಬಂದ್ಬಿಟ್ಟು ಅತ್ತಾಗ ಹೆಂಗೋ ಮದುವೆಗಿದ್ವಿ ಎಲ್ಲನೂ ಬೇಗ ಮುಗಿಸ್ಬಿಡೋಣ. ನನ್ನ ಮಗನೂ ಸರಿ ದಾರಿಗೆ ಬರ್ತಾನೆ, ಹೆಂಗೋ ಅಲಾಲ್ ಟೋಪಿ ಆಗವನಿ. ಮದುವೆಗಿದ್ರೆ ಮಾಡಿದ್ರಣ ಸರಿಯಾದ ದಾರಿಗೆ ಬರ್ತಾನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಬೋರೋರು ಬರ್ತಾರೆ. ಅಮ್ಮಿ, ಅವ್ರಂತೂ ಸಿಕ್ಕಾಪಟ್ಟೆ ಬಡವ್ರು ಅವ್ರು. ನಾನು ನಿನ್ನ ಮಗಂದು ಎಲ್ಲ ವಿಚಾರನೂ ಹೇಳ್ಬಿಟ್ಟಿದ್ದೀನಿ. ಹಿಂಗೆ ಮದುವೆ ಆಗಿತ್ತು, ಡೈವರ್ಸ್ ಆಯಿತು, ಎಲ್ಲನೂ ಹೇಳ್ಬಿಟ್ಟಿದ್ದೀನಿ. ಎಲ್ಲ ಹೇಳಿದ್ರು ಅವರು ಸರಿ ಆಯಿತು ಬಿಡಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಪ್ಕೊಂಡ್ರು. ಸದ್ಯ ಕದ್ದು ಮುಚ್ಚಿ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡೋ ಅವಶ್ಯಕತೆನೇ ಬರೋಕ್ಕಿಲ್ವಲ್ಲ. ಅಪ್ಪ ದೇವ್ರೆ, ಸದ್ಯ ಬಿಡು, ಒಳ್ಳೇದೇನೇ ಆಯಿತು. ಮತ್ತೆ ಏನೋ ಸುಳ್ಳುಗಿಲ್ಲೆಲ್ಲ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಬಿಟ್ಟು ಬಂದಾಳಿಕೆ ಯಾವ್ದಾನ ವಿಷಯ ಕಿವಿಗೆ ಬಿತ್ತು ಅಂದರೆ ಈಗಿನ ಕಾಲದ ಹುಡುಗಿಯರು ಸುಮ್ಕಿರ್ತಾರೆ ಅಂತ ಅನ್ಕಂಡ ಹಂಗೆ ನೆಟ್ಟು ಹೊಂಟೋಗ್ಬಿಡ್ತಾರೆ. ಏಯ್, ಏನು ಮದುವೆಗಿದ್ವಿ ಅದು ಇದು ಅಂತ ಮಾತಾಡ್ತಾ ಇದ್ದೀರಲ್ಲ? ರೀ, ಅದು ನಮ್ಮ ಮಗುಂಗೆ ಅಮ್ಮ ಹುಡುಗಿ ನೋಡೈತಂತೆ, ಭಾಳ ಸಂದಕೊಳಂತೆ. ಹುಡುಗಿ ಮಾತ್ರನೂ ಬಡವರಾದ್ರೂ ಚೆನ್ನಾಗವಳಂತೆ ನೋಡಕ್ಕೆಲ್ಲನೂ. ಅದಕ್ಕೆ ನನ್ನ ಮಗುಂಗೆ ಮದುವೆ ಮಾಡೋಣ ಅಂತ ಹೇಳ್ಬಿಟ್ಟು ನೋಡ್ಕೊಂಬಿಟ್ಟು ಬರ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇತ್ತು ಅಮ್ಮ. ನೆನೆಯ ನೋಡ್ಕೊಂಬಿಟ್ಟು ಬಂದು ಅವರು ಒಪ್ಕೊಂಡವ್ರಂತೆ ರೀ. ಈ ಅಲ್ಕ ಬೇವಸ್ತಿ ನನ್ನ ಮಗನ್ ಕೊಟ್ಬಿಟ್ಟು ಮದುವೆ ಮಾಡ್ಬಿಟ್ಟು ಪಾಪ ಹುಡುಗಿ ಏನ್ ಕರ್ಮ ಮಾಡಿ ಅನ್ಬೋಸ್ತದೆ. ಪಾಪ ಒಂದ್ ಹೆಣ್ಣಿನ ಜೀವನ ಹಾಳು ಮಾಡ್ದಂಗ ಆಗಕ್ಕಿಲ್ವಾ? ಸುಮ್ ಕೂತ್ಕೊಳ್ರಿ, ಯಾವ ಮದ್ವೆನೂ ಬೇಡ ಮುಂಜಿನೂ ಬೇಡ, ಇರೋ ಗಂಟ ಹಿಂಗೆ ತಿರ್ಕೊಂಡು ತಿನ್ಕೊಂಡು ಕುಡ್ಕೊಂಡು ಆರಾಮಾಗಿರ್ಲಿ. ಆಮೇಲೆ ಏನ ಸತ್ರೆ ಸಾಯ್ಲಿ. ಪಾಪ ಅದು ಯಾವ್ದೋ ಒಂದು ಹೆಣ್ಣು ಜೀವಕ್ಕೆ ಯಾಕೆ ನೀವು ಹಿಂಸೆ ಕೊಟ್ಟಿರೆ? ಹೆಂಗೋ ಆರಾಮಾಗೆ ಅವಳು ಹೆಂಗೋ ಬ್ಯಾರನ ಮದುವೆ ಮಾಡ್ಕೊಂಡು ಸುಖವಾಗಿರ್ತಾಳೆ. ನೀವು ಅವ್ರಿಗೆಲ್ಲ ಬಂದ್ಬಿಟ್ಟು ಕೊಟ್ಬಿಟ್ಟು ಸುಮ್ಮನೆ ಈ ನನ್ನ ಮಗನ ಕಟ್ಕೊಂಡು ಹುಡುಗಿ ಬಾಳಕಾಯ್ತದೆ. ಮೊದ್ಲೇ ದೊಡ್ಡ ಪೋರ್ಟ್ ವೆಂಟಿ. ಏನ್ರಿ ಹೇಳ್ತಾ ಇದ್ದೀರಾ? ಹಂಗಾರೆ ನನ್ನ ಮಗಂಗೆ ಮದುವೆನೇ ಮಾಡಬಾರ್ದಾ? ನನ್ನ ಮಗ ಹಿಂಗೆ ಇದು ಬಿಡ್ಬೇಕು ಅಂತ ನೀವು ಫಿಕ್ಸ್ ಆಗೋಗ್ಬಿಟ್ಟಿದ್ದೀರಾ? ನಿಮ್ಗೆ ಅದು ಎಂಥ ಬುದ್ಧಿನೋ ನಿಮ್ಗಂತೂ. ನನ್ನ ಮಗ ಸಂದಕ್ಕಿದ್ರು ನೀವು ಸಹಿಸಕ್ಕಿಲ್ಲ ಅಲ್ವಾ? ನಿಮ್ಗಂತೂ ಹೊಟ್ಟೆ ಉರಿ ಅಂದ್ರೆ ಹೊಟ್ಟೆ ಉರಿ ನಿಮ್ಗಂತೂ. ನನ್ನ ಮಗ ಮದುವೆ ಮಾಡ್ಕೊಂಡು ಚೆನ್ನಾಗಿದ್ರೆ ನಿಮ್ಗೆ ಅದು ಹೆಂಗೆ ನಿಮ್ಗೆ ಉರಿದೋಯ್ತದೆ? ನಿಮ್ಗೆ ಅದು ಯಾಕೆ ಸಹಿಸಕ್ಕಾಗಕ್ಕಿಲ್ಲ ನಿಮ್ಗಂತೂ? ಎಟ್ಟು ಗಾನನ್ ಮಗಂಗೆ ಕೂಳೊಂದಿಸ್ಕೊಂಡು ತಿನ್ನಕ್ ಯೋಗ್ಯತೆ ಇಲ್ಲ ಅಂತದ್ರಾಗ ಇನ್ ಮದುವೆ ಮಾಡ್ಬಿಟ್ಟು ಎಂಟಿ ಕೂಳೊಂದಿಸ್ಕೊಂಡು ತಿಂತಾನೆ ಅಂತ ಹೇಳ್ಬಿಟ್ಟು ಏನ್ ಗ್ಯಾರಂಟಿ? ಏನ್ ಗ್ಯಾರಂಟಿ? ಅವ್ನೇನಾದ್ರೂ ಕೂಳೊಂದಿಸ್ಕೊಂಡು ತಿಂತಾನ? ಅವಳಿಗೂ ನಾವೇ ಬೇಸಾಕ್ಬಿಟ್ಟು ನಾವೇ ಸಾಯ್ಬೇಕಾಗ್ತದೆ ನೋಡು. ಈಗ ಅದ್ರ ಕತೆ ಎಲ್ಲ ಬಿಟ್ಬಿಡು. ಸುಮ್ಮನೆ ಮದ್ವೆಗಿದ್ವೆ ಎಲ್ಲ ಆಗ್ ಬರಕ್ಕಿಲ್ಲ. ಸುಮ್ಮನೆ ನನ್ನ ಮಗನ್ ಕಟ್ಬಿಟ್ಟು ಸುಮ್ಮನೆ ನೆತ್ತಿ ಮೇಲೆ ಹೇಳ್ಕೊಳ್ಳೋದು ಬೇಡ. ಅವಳು ಸೇರಿ ನಾವೇ ಸಾಕ್ಬೇಕಾಯ್ತದೆ. ನಿನ್ನ ಮಗ ಯಾವ ಜವಾಬ್ದಾರಿಯುತವಾಗಿ ಮನುಷ್ಯ ಆಯ್ತಾನೋ ಅವಾಗ ಮದ್ವೆ ಮಾಡಿವಂತೆ. ಮಗನಂತೆ ಮದ್ವೆನಂತೆ ಏನ್ ಸುಮ್ಮನೆ ಆಟ ಮದುವೆ ಮಾಡ್ಬಿಟ್ಟು ಬಿಟ್ಬಿಡೋದು. ಮಾಡಕ್ಕೆ ಆಮೆ ಇಲ್ಲ, ಕೆಟ್ಟಾರ ಇಲ್ಲ. ಅತ್ತೆ ಅವಳಿಗಂತೂ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇಲ್ವಾ? ಅಯ್ಯೋ ಹೇಳಿ ಅಂದ್ರೆ ಇವತ್ತೆಲ್ಲ ನಾಳೆ ಬದಲಾಯ್ತಾರೆ. ಮದುವೆ ಮಾಡಿದ್ರೆ ಅಷ್ಟೇ ಬದಲು ಆಗೇ ಆಯ್ತಾರ. ಮದುವೆ ಮಾಡಿದ್ರೆ ಬದಲಾಗಿದ್ದಂಗೆ ಇರ್ತಾರೆ. ಹೇಳಿ ಗಂಡೈಕ್ಳು ಬದಲಾಯ್ತಾರೆ. ನೀವು ಸುಮ್ಕಿರಿ ಹೇಳಿ ಅಂದ್ರೆ ಮದುವೆ ಮಾಡಿದ ತಕ್ಷಣ ಎಲ್ಲ ಹುಡುಗರು ಬದಲಾಗ್ಬಿಟ್ಟು ಎಂಟಿನಲ್ವಾ ಎಂಟಿನ ಸಾಕ್ಬೇಕಲ್ವಾ ಅಂತ ಹೇಳ್ಬಿಟ್ಟು ಚೆನ್ನಾಗಿ ನಿನಗೆ ನೋಡ್ಕೊತಾರೆ. ದುಡ್ದು ನಿಮ್ಗೆ ಗೊತ್ತಾಗಲ್ಲ, ಸುಮ್ಕಿರಿ. ಇಲ್ಲ, ನನ್ನ ಮಗುನ ಹಿಂಗೆ ಬಿಟ್ಬಿಟ್ಟು ವಂಶ ಉದ್ಧಾರ ಆಗೋದು ಬೇಡ ನಮ್ದು. ಹಿಂಗೆ ಬಿಟ್ಬಿಡ್ತೀನಿ ಹೇಳಿ. ಚೆನ್ನಾಗಿ ಹೇಳ್ತೀರಾ ನೀವಂತೂ. ನಾನು ಯಾರ ಮಾತು ಕೆಳಕೆಲೆ ಬಿಸಿದಾಗೆ ನನ್ಗಷ್ಟೇ ನನ್ಗೆ ಏನು ಅನ್ನಿಸೋದು ಅದನ್ನೇ ಮಾಡೋದು. ಯಾರ ಮಾತು ಕೆಳಕಿಲ್ಲ ನಾನು. ಏನಾರ ಮಾಡ್ಕೊಂಡು ಹಾಳಾಗೋಗ್ರಿ. ನೋಡ್ದಿನಮ್ಮ ನನ್ನ ಗಂಡಂಗೆ ಎಷ್ಟು ಹೊಟ್ಟೆವ್ರಿ, ಸ್ವಂತ ಮಗನ ಏಳ್ಗೆನೂ ಸಹಿಸಕ್ಕಿಲ್ಲ. ಏನೋ 3 ಜನ ಆಡ್ಕತಾರೆ ಅಂತ ಹೇಳ್ಬಿಟ್ಟು ಇವ್ನ ಜೊತೆ ಬಿದ್ದಿದ್ದೀನಿ ಅಷ್ಟೇ. 10 ರೂಪಾಯಿ ದುಡಿತಿಲ್ಲ ಕಣಮ್ಮ, ಕುಡ್ಕೊಂಬಿಟ್ಟು ಬಂದು ನನ್ನ ಮೇಲೆ ನೀ ಆವಾಜ್ ಆಗ್ತಾನೆ ಕಣಮ್ಮ. ಅದಕ್ಕೆ ನೀನು ತಾನೇ ಮಾಡೋಕ್ಕಾಯ್ತದೆ. ನನ್ನಣೆ ಬರಹ ಸರಿ ಇಲ್ಲ ಬಿಡು. ಅಮ್ಮ, ಯಾವನ್ ಏನು ಹೇಳಿದ್ರು ಮದುವೆ ಮಾತ್ರ ನಿಲ್ಸೋದಂತೂ ಬೇಡ ಕಣಮ್ಮ. ಮದುವೆ ಮಾಡಿ ಆದಷ್ಟು ಬೇಗ ಮುಗಿಸ್ಬಿಡ್ಬೇಕು ಅಷ್ಟೇನೆ. ಇಲ್ಲ ನನ್ನ ಗಂಡನೇ ಫಿಟ್ಟಿಂಗ್ ಇಟ್ಬಿಟ್ಟು ನಿಲ್ಲಿಸ್ಬಿಡ್ತಾನೆ ಮದುವೆಯ. ಹೇಳೋದನ್ನ ಪೂರ್ತಿ ಕೇಳಿಸ್ಕ. ಆದರೆ ಹುಡುಗಿಗೆ ಒಂದು ಚೂರು ಕಿವಿ ಕೇಳ್ಸಕ್ಕಿಲ್ಲ, ಕಿವಿ ಮಂದ.
ಏನು ಒಂಚೂರು ಕಿವಿ ಕೇಳ್ಸಕ್ಕಿಲ್ವಾ? ಕಿವಿ ಮಂದನ? ಹ್ಞೂ ಅವ್ರ ಅಮ್ಮ ಹೇಳ್ತು ಸಿ ಜೋರಾಗಿ ಕೂಗಿದ್ರೆ ಕೇಳಿಸ್ತದಂತೆ. ಚಿಕ್ಕ ಚಿಕ್ಕದಾಗೆಲ್ಲ ಮಾತಾಡಿದ್ರೆ ಕೇಳ್ಸಕ್ಕಿಲ್ವಂತೆ. ಅದು ಬೇರೆ ನಿನ್ನ ಮಗಂಗೆ ಎರಡನೇ ಮದುವೆ ಅಲ್ವಾ, ಅದಕ್ಕೆ ನಾನು ಅತ್ತಾಗೆ ಪರವಾಗಿಲ್ಲ ಕಿವಿ ಮಂದ ಇದ್ರೇನಂತೆ, ಹುಡುಗಿ ನೋಡಕ್ ಸಂದ ಕೊಳಲ್ಲ ಇರ್ಲಿ ಅಂತ ಹೇಳ್ಬಿಟ್ಟು ನಾನೇನೇ ಇರ್ಲಿ ಅಂತ ಒಪ್ಕೊಂಡೆ. ಏನಮ್ಮ ಏನ್ ಅನ್ಕೊಬಿಟ್ಟಿದ್ಯಾ? ಕಿವುಡಿನ ಮೂಗಿನ ಮದುವೆ ಮಾಡ್ಕೊಳಕ್ ನನ್ನ ಮಗಂಗೆ ಏನಾಗೈತೆ? ನನ್ನ ಮಗಂಗೆ ಏನ್ ಕಮ್ಮಿ ಆಗೈತೆ? ಅಯ್ಯೋ ಹಳೆ ಬಿಯವರ್ಸಿ, ಇಷ್ಟಾದ್ರೂ ನಿನ್ ದೌಲತ್ತು ದುರಂಕಾರ ಕಮ್ಮಿ ಆಗಿಲ್ವಲ್ಲ? ಏನೈತೆ ಏನೈತೆ ನಿಂತಾಗೆ? ಒಂದ್ ಮನೆ ಐತೆ ನೆಟ್ಗಿರೋದು? ಇಲ್ಲ ಹೋಗ್ಲಿ ಆಕಳ ಕೊತ್ತಾಗ ಒಂದು ಎಳೆ ಸರ ಐತೇನೆ, ಕಿವಿಗೊಂದ್ ಜೊತೆ ನೆಟ್ಗಿರೋ ವಾಲೆ ಐತೇನೆ? ಇಲ್ಲ, ಒಂದ್ ಉಳ್ಕೊಳಕ್ ಸ್ವಂತ ಮನೆ ಇಲ್ಲ. ಮಗ ನೋಡ್ರೆ ಅಲಾಲ್ ಟೋಪಿ, 10 ರೂಪಾಯಿ ದುಡಿಯಕ್ ಯೋಗ್ಯತೆ ಹೇಳ್ತೀರ ನನ್ನ ಮಗ? ನೀನ್ ನೋಡ್ರೆ ಕೂಲಿ ಮಾಡ್ಬೇಕು, ನೀನ್ ಸಾಕ್ಬೇಕು. ನಿನ್ನ ಗಂಡನೋ ದುಡಿತೀನಿ ಅಂತ ಹೇಳ್ಬಿಟ್ಟು ಎಲ್ಲ ದುಡ್ಕೊ ಬಂದೇನೋ ಕೊಟ್ಟ ಬಿಡು, ನೀವ್ ಹಾಳು ಮಾಡಿದ್ರಿ. ಇವಾಗ ಅವನು ಬೇಸತ್ಬಿಟ್ಟು ಅವನು ದುಡಿಯೋದನ್ನೇ ಬಿಟ್ಬಿಟ್ಟವನೆ. ಇನ್ನು ಏನೈತೆ ನಿನ್ನ ಹತ್ರ? ನಿನ್ ಮಹಾರಾಣಿನ ಕರ್ಕೊಬಿಟ್ಟು ಬಂದು ಮದುವೆ ಮಾಡ್ಕೊಳಕ್ಕೆ? ಏನೋ ಆ ಹುಡುಗಿ ನೀನು ಒಪ್ಕೊಂಡ್ರದು, ನಿಮ್ಮ ಮಗನ ಒಪ್ಕೊಂಡ್ರದು ಪುಣ್ಯ. ಪಾಪ ಅಮ್ಮಂಗೂ ವಯಸ್ಸಾಗೈತೆ, ನನ್ನ ಸತ್ರೆ ಮಗಳಿಗೆ ಯಾರು ದಿಕ್ಕಿಲ್ವಲ್ಲ, ಯಾರೋ ಒಬ್ರು ಮನೆಗೆ ಸೇರ್ಸನ ಅಂತ ಹೇಳ್ಬಿಟ್ಟು ಅಮ್ಮ ಕೊಡ್ತಾವಳೆ ಬಿಟ್ರೆ ಏನು ಇವಳ್ದೇನಿದು ರಾಜವಂಶ. ನೋಡ್ದ ನಿನ್ ಮನೆಯ ಹೆಂಗೈತೆ ಅಂತ? ನಿನ್ ಯೋಗ್ಯತೆಗೆ ನೀನು ಬೆಂಕಿ ಹಾಕ ಯಾವ ದೌಲತ್ ಮಾಡ್ತೀಯ ಕಣಮ್ಮಿ ನೀನಂತೂ. ಹಂಗಲ್ಲ ಕಣಮ್ಮ, ಎಲ್ರು ಆಡ್ಕತಾರೆ ಅಂತ ಹೇಳ್ಬಿಟ್ಟು ಅಷ್ಟೇನಿಯ ಗೊತ್ತು. ನನ್ ತಗೋನೂ ಏನು ಇಲ್ಲ ಅಂತ ಹೇಳ್ಬಿಟ್ಟು ಎಲ್ರು ಆಡ್ಕೊಬಿಡ್ತಾರೆ ಸುಮ್ಕೆನಿಯ, ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂತ ಹೇಳ್ಬಿಟ್ಟು ನಂಗೆ ಅದೇನೇ ಸಹಿಸಕ್ಕಾಗಕ್ಕಿಲ್ಲ. ನೀನ್ ನೋಡಿದ್ರೆ ಹಿಂಗೆ ಹೇಳ್ತೀಯ. ಸರಿ ಬಿಡು. ಆದ್ರೆ ಕ್ಯೂಡಿ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಾಗ್ಬಾರ್ದು ಕಣಮ್ಮ. ಕ್ಯೂಡಿ ಅಂತ ಹೇಳಿ ಸುಮ್ಮನೆ ಇದು ಬಿಡ್ಬೇಕು. ಕ್ಯೂಡಿನಾಗ್ಲಿ ಯಾರಿಗೆ ಗೊತ್ತಾಯ್ತದೆ? ನೋಡಕ್ ಸಂದ ಕೊಳೆತಾನೆ, ಅಷ್ಟು ಸಾಕು ಬಿಡು. ನಿಂದು ಬೇರೆ ದೌಲತ್, ನಿಂದು ಯಾವ ದೌಲತ್ತಾಗ ಮಾತಾಡ್ತಾಳ? ಕಿವುಡಿನ ಪೌಡಿನ ಕಟ್ಕೊಳ್ರಿ, ಅವಳಿಗೂ ಒಂದು ಜೀವನ ಸಿಕ್ದಂಗೆ ಆಯ್ತದೆ, ನಿಮ್ಗೂ ಒಂದು ಪಾಪ ಏನೋ ನಿನ್ನ ಮಗಂಗೂ ಒಂದು ದಾರಿ ಸಿಕ್ದಂಗೆ ಆಯ್ತದೆ ನೋಡು. ಹಂಗೆ ಕಿವುಡಿ ಮೂಗಿ ಅಂತ ಬಿಟ್ಕೊಂಡು ಹೋಗ್ಬಿಟ್ರೆ ನಿನಗೆ ಈ ಜನ್ಮದಾಗೂ ನಿನಗಂತೂ ನಿನ್ನ ಮಗಂಗಂತೂ ಯಾವ ಹೆಣ್ಣು ಸಿಗಕ್ಕಿಲ್ಲ. ಹಿಂಗೆ ಕೊರಗಿ ಹಿಂಗೆ ಪಿಸಾಚಿ ಥರ ಸಾಯ್ಬೇಕಾಯ್ತದೆ. ನೀನು ಇನ್ನೊಬ್ರ ಮೇಲೆ ಚಾಲೆಂಜ್ ಮಾಡೋದು ಬಿಟ್ಬಿಡು. ನಿನ್ನ ಮಗನ ಯೋಗ್ಯತೆ ಅರ್ಥ ಮಾಡ್ಕ. ನಿನ್ನ ಮಗನ ಒಂದು ಒಳ್ಳೆ ಕೆಲಸದಾಗಿದ್ದಿದ್ರೆ ಯಾವಳನ ಇಲ್ಲ ದುಡ್ಡು ಚೆನ್ನಾಗಿ ಮಾಡಿದ್ರೆ ಯಾವಳನ ಕೊಟ್ಟಿರೋಳು ಬಂದು. ಈಗ ನೀವಿರೋ ಪರಿಸ್ಥಿತಿನಾಗೆ ಒಂದು ನಾಯಿ ಮರಿ ಸಹ ನಿಮ್ಮ ಅಂತಾಗ ಬರಕಿಲ್ಲ, ಬಾಲ ಅಳ್ಳಾಡ್ಸ್ಕೊಂಡು ಓಡೋಯ್ತದೆ. ಇವ್ರ ಮನೆಗಿದ್ರೆ ರಾಗಿ ಇಟ್ಟು ಸಿಗಕ್ಕಿಲ್ಲಪ್ಪ ನಮಗೆ ಅಂತ ಹೇಳ್ಬಿಟ್ಟು ಅಂತ ಬಾಳ್ತಾ ಇದ್ದೀರಾ. ಮ್ಯಾಲ ಮಾತ್ರ ಬರೀ ಬಿಲ್ಡಪ್ ಅಷ್ಟೇ ಏನಿಯ ನಿಮ್ದು. ಮುಚ್ಕೊಂಡು ನೋಡಿದೀನಿ ಹುಡುಗಿ ರತ್ನಿ ಅಂತ ಹೇಳ್ಬಿಟ್ಟು ಹುಡುಗಿ ಹೆಸರು ಸಂಡಕವಳೆ. ಮುಚ್ಕೊಂಡು ಮಗಂಗೆ ಒಪ್ಸಿ ಕಟ್ಕೊಬರೋದು ಕಲ್ತ್ಕ. ಅದು ಬಿಟ್ಬಿಟ್ಟು ದೌಲತ್ ಮಾಡ್ಕೊಂಡು ಕುಂತ್ಕೊಂಡೆ ಅಂದ್ರೆ ಚಿಪ್ ಬಿಡ್ಕೊಂಡು ಹಿಂಗೆ ಕುಂತ್ಕೋಬೇಕಾಯ್ತದೆ. ಯೋಚನೆ ಮಾಡು. ಸರಿ ಬಿಡಮ್ಮ, ಆಯ್ತು. ಅದನ್ನೇ ಕುಯ್ಕೊಂಡು ಕುತ್ಕೋಬೇಡ. ನಾನೇನೋ ಮಿಸ್ಟೇಕ್ ಮಾಡ್ಬಿಟ್ಟೆ ಅಂತ ಹೇಳ್ಬಿಟ್ಟು. ಸರಿ ಆಯ್ತು ಬಿಡು, ಇವಾಗ ನೀನು ಹೇಳಿದ್ಯಲ್ಲ, ಸರಿ ಆಯ್ತು, ನೋಡ್ಕೊತೀನಿ ಬಿಡು. ನೀನು ಯಾಕೆ ಯೋಚನೆ ಮಾಡ್ತೀಯಾ? ನಾನೆಲ್ಲ ಇದು ಮಾಡ್ಕೊಂಡು ವಿಚಾರಿಸ್ಕೊಂಡು ನೋಡ್ಕೊತೀನಿ. ಈ ಬಡವರಾದ್ರೂ ಇನ್ನೇನು ಪರವಾಗಿಲ್ಲ. ನನ್ನ ಮಗ ಸರಿಯಾದ ದಾರಿಗೆ ಗೊತ್ತಾನಲ್ಲ, ಮದುವೆ ಮಾಡಿದ ತಕ್ಷಣ ಏನಿಯಾ ಅಷ್ಟೇ ಏನಿಯಾ ಸಾಕು. ನೀ ಯಾವಾಗ ಹೋಗ್ಬಿಟ್ಟು ನೋಡ್ಕೊಬಿಟ್ಟು ಬರ. ನೀ ನೋಡ ನೀರು ಹೇಳ್ತೀನಿ ಕೇಳ್ಬಿಟ್ಟು ಫೋನ್ ನಂಬರ್ಲ್ಲ ಇಸ್ಕೊಬಿಟ್ಟು ಬಂದಿದ್ದೀನಿ. ಅಯ್ಯಮ್ಮ ಹೇಳಿದ್ರು ಒಪ್ಕೊಂಡ್ಮೇಲೆ ಫೋನ್ ಹಾಕು ಅಂತ. ನಿನ್ನ ಮಗಂಗೊಂದ್ಸಲ ಹೇಳ್ಬಿಟ್ಟು ಒಪ್ಸು, ಆಮೇಕಿಂದ ನಾನು ಫೋನ್ ಹಾಕ್ಬಿಟ್ಟು ಇದು ಮಾಡ್ತೀನಿ. ಸರಿ, ನಾ ತಿರ್ಗಿ ಆಮೇಲೆ ನಿಧಾನ ಮಾಡಬೇಡ. ಒಪ್ಕತಾನೆ ಹೇಳು, ಒಪ್ಪಿಸ್ತೀನಿ ನನ್ನ ಮಗನ. ಒಪ್ಕೊಳ್ಳಿಲ್ಲ ಅಂದ್ರೆ ಸಾಯಿ ಅಂತ ಹೇಳು ನನ್ನ ಮಗಂಗೆ. ಯಾವಳು ಹೆಣ್ಣು ಕೊಡಕ್ಕಿಲ್ಲ ನಿನ್ನ ಮೂತಿಗೆ ಸಾಯಿಲ್ಲ ಅಂತ ಹೇಳು. ಸುಮ್ಕೆ ನಾನು ಒಪ್ಕೊಳ್ಳಿಲ್ಲ ಅಂದ್ರೆ ಇಲ್ಲಿಗೆ ಕೈ ಬಿಟ್ಬಿಡೋಣ, ಮದುವೆನೇ ಮಾಡೋದು ಬೇಡ.